हाय फ्रेंड्स नमस्ते वेलकम बैक टू अमरा व्लॉग्स एंड रेसिपीज वीडियो होसदागी तक मोर्टर अथवा चटनी कल हेगे ना सीजनिंग अंत नोड़ो सो नन कूड़ा गोतिरल नानु बेरे हत्र तक चटनी कल सीजनिंग सो नर गोतिरबू सो अगोस्कर वीडियो बनी इवान हेग सीजनिंग नोड़ो मोदलिगे चटनी कल्लिन मेले दस्ट आमेले चिक् चिक् कल्लुगळु इरुत्ते सो हागागि चेन्नागि वाश् माड्कोंडु बरबेकु नोडि ई चटनी कल्लन्न नानु वाश् माड्कोंडु बंदिद्दीनि नंतर चेन्नागि इरतक्कंत काटन बट्टेयिंद नीटागि ओरेसबेकु ई तेवांश होगुवरेगु नंतर इदरल्लि अक्कियन्नु हाकि अरियबेकु इदन्न पूर्तियागि पौडर् माड्बेकु आगुत्ते केलवरु ई तर चटनी कल्लन्न तगोंडु चेन्नागि वाश् माडि हागे डैरेक्ट् आगि यूस् माड्तारे सो खंडित तप्पु आ तर माड्बारदु इदरल्ली चिक् चिक् कल्लुगळिरुत्ते सो नावु एनु मसाले रुब्कोंतीवि सो अदरल्ली सेर्कोंबिडुत्ते हागागि डैरेक्ट् आगि नावु यूस् माड्तीर ई तर सीज़निंग माड्कोंडु यूस् माड्रे तुंबा ओळ्ळेयदु नंतर इदर मेले कूड स्वल्प रैस् अन्नु हाकि ई तर नावु पौडर् माड्कोबेकु ई तर माडोद्रिंद अदर मेले इरतक्कंत सन्सन्न कल्लुगळु डस्ट् एल्ल ईज़ी आगि बंद्बिडुत्ते नोडि याव कलर् बंदिदे अंत नीवु नोड्ता इरबहुदु ई रैस् पौडर् अन्नु तेगेदुबिट्टु मत्ते नावु रैस् अन्नु हाकि ಮತ್ತೆ ಇದೇ ತರ ಪೌಡರ್ ಮಾಡ್ಕೋಬೇಕಾಗುತ್ತೆ ಸೋ ನಾನು ಎರಡು ಸಲ ರೈಸ್ ಅನ್ನು ಹಾಕಿ ಸೇಮ್ ಇದೇ ತರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಸೋ ನಾನು ವಿಡಿಯೋ ಲೆಂತೆ ಆಗುತ್ತೆ ಅಂತ ತೋರಿಸ್ಲಿಲ್ಲ ಸೋ ಎರಡು ಸಲ ಈ ತರ ನಾವು ಪೌಡರ್ ಮಾಡಿದಾದ್ಮೇಲೆ ಈಗ ನೆನೆಸಿರ್ತಕ್ಕಂತ ರೈಸ್ ಅನ್ನು ಹಾಕಬೇಕು ನೆನೆಸಿರ್ತಕ್ಕಂತ ರೈಸ್ ಅನ್ನು ಈ ತರ ನಾಲ್ಕು ಕಡೆ ಸ್ಪ್ರೆಡ್ ಮಾಡಬೇಕು ಈ ತರ ಮಾಡಿ ಪೌಡರ್ ಮಾಡೋದ್ರಿಂದ ಸೋ ಉಳಿದಂತ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಬಂದ್ಬಿಡುತ್ತೆ ಹಳೆ ಕಾಲದಲ್ಲಿ ನಮ್ಮ ಪೂರ್ವಜರು ಪ್ರಕೃತಿಯಲ್ಲಿ ಸಿಗುವಂತಹ ಈ ಕಲ್ಲಿನ ಮೇಲೆ ಅಡಿಗೆಗಳನ್ನು ಕೂಡ ಮಾಡ್ಕೊಂತಿದ್ರಂತೆ ಆಮೇಲೆ ಮಸಾಲೆ ಕೂಡ ಅದರಲ್ಲೇ ಅರಿತಾ ಇದ್ರು ಮತ್ತೆ ರಾಗಿ ಜೋಳ ಸಜ್ಜೆ ಇವನ್ನೆಲ್ಲ ಅವರು ಬೀಸನ್ಕೆಯಲ್ಲೇ ಪೌಡರ್ ಮಾಡ್ಕೊಂಡು ಸೋ ಅದರಲ್ಲೇ ಆಹಾರವನ್ನು ತಯಾರಿಸ್ಕೊಂತಾ ಇದ್ರು ಸೋ ಇವಾಗೂ ಅವರು ಎಷ್ಟು ಗಟ್ಟಿ ಮುಟ್ಟಾಗಿದ್ದಾರೆ ಅಂತಂದ್ರೆ ಅವರಿಗಿರುವಷ್ಟು ಶಕ್ತಿ ನಮಗಿಲ್ಲ ನಮ್ಮ ಮನೆಯಲ್ಲಿ ಕೂಡ 95 ವರ್ಷದ ಅಜ್ಜ ಇದ್ದಾರೆ ಸೋ ಈಗಲೂ 5-6 ಕಿಲೋಮೀಟರ್ ದೂರ ನಡೆಯುತ್ತಾರೆ ಸೊ ಅಷ್ಟೊಂದು ಸ್ಟ್ರಾಂಗ್ ಆಗಿರ್ತಾರೆ ಸೊ ಅವರು ಆ ಟೈಮಲ್ಲಿ ತಗೊಂಡಿರ್ತಕ್ಕಂತಹ ಫುಡ್ಡೇ ಅದಕ್ಕೆ ಕಾರಣ ಆಗಿರ್ಬೋದು ನೋಡಿ ಈ ತರ ರೈಸ್ ಎಲ್ಲ ಪೌಡರ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನು ಮತ್ತೊಮ್ಮೆ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಮೂರನೇದಾಗಿ ನಾನು ಹಸಿ ಮೆಣಸಿನಕಾಯಿ ಬೆಳ್ಳುಳ್ಳಿ ಆಮೇಲೆ ಉಪ್ಪನ್ನು ತಗೊಂಡಿದ್ದೀನಿ ಸೊ ಕಲ್ಲುಪ್ಪು ಇದ್ದರೆ ತಗೋಬೋದು ನನ್ನ ಹತ್ರ ಕಲ್ಲುಪ್ಪು ಇರಲಿಲ್ಲ ಹಾಗಾಗಿ ನಾನು ನಾರ್ಮಲ್ ಸಾಲ್ಟನ್ನೇ ತಗೊಂಡಿದ್ದೀನಿ ಸೊ ಕಲ್ಲುಪ್ಪು ಇದ್ದರೆ ಒಳ್ಳೆಯದು ಇವನ್ ಕೂಡ ಅಷ್ಟೇ ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೋಬೇಕು ಇದು ಬ್ಲ್ಯಾಕ್ ಕಲ್ಲು ತುಂಬಾ ವೇಟ್ ಇದೆ ಮತ್ತೆ ಅಷ್ಟೇ ಸ್ಟ್ರಾಂಗ್ ಆಗಿದೆ ಸೋ ನಾನು ಫಸ್ಟ್ ತಗೊಂಡಿದ್ದೆ ಅದು ಅದರಲ್ಲೇ ನನ್ನ ಮಸಾಲೆ ಅರಿತಿದ್ರೆ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಬಂದ್ಬಿಡ್ತಾ ಇತ್ತು ಸೋ ಅಷ್ಟೊಂದು ಸ್ಟ್ರಾಂಗ್ ಆಗಿರಲಿಲ್ಲ ಅದು ಇದು ತುಂಬಾ ಚೆನ್ನಾಗಿದೆ ನನಗಂತೂ ತುಂಬಾ ಇಷ್ಟ ಆಯ್ತು ಇಷ್ಟು ಚೆನ್ನಾಗಿರತಕ್ಕಂತ ಚಟ್ನಿ ಕಲ್ಲನ್ನ ನಾನು ತಗೊಂಡಿರೋದಲ್ಲ ಇದು ನಮ್ಮ ಫ್ರೆಂಡ್ ಒಬ್ಬರು ಸುನಿತಾ ಅಂತಿದ್ರು ಸೋ ಅವರು ನನಗೆ ಗಿಫ್ಟ್ ಮಾಡಿದ್ರು ಅವರು ಇದನ್ನ ಪುಣೆಯಲ್ಲೇ ತಗೊಂಡಿದ್ರು ಮಹಾರಾಷ್ಟ್ರದ ಪುಣೆಯಲ್ಲಿ ತಗೊಂಡು ನನಗೆ ಗಿಫ್ಟ್ ಮಾಡಿದ್ರು ಸೊ ತುಂಬ ಚೆನ್ನಾಗಿದೆ ನನಗಂತೂ ಸಖತ್ ಇಷ್ಟ ಆಯಿತು ಇಷ್ಟು ಚೆನ್ನಾಗಿರ್ತಕ್ಕಂತಹ ಚಟ್ನಿ ಕಲ್ಲನ್ನು ಕೊಟ್ಟಿರೋದಕ್ಕೆ ನಿಮಗೆ ತುಂಬ ಥ್ಯಾಂಕ್ಸ್ ಸುನಿತಾ ಸಿಸ್ಟರ್ ನೋಡಿ ಇದನ್ನು ನಾನು ಸೀಸನಿಂಗ್ ಮಾಡ್ಕೊಳ್ಳೋದಕ್ಕೆ ಎರಡು ಸಲ ರೈಸನ್ನು ಹಾಕಿ ಪೌಡರ್ ಮಾಡಿದೆ ಆಮೇಲೆ ಮೂರನೇ ಸಲ ಬಂದು ನೆನೆಸಿರ್ತಕ್ಕಂತಹ ರೈಸ್ನಿಂದ ಪೌಡರ್ ಮಾಡಿದೆ ನಾಲ್ಕನೇ ಸಲ ಬಂದು ಬೆಳ್ಳುಳ್ಳಿ ಹಸಿ ಮೆಣಸಿನಕಾಯಿ ಆಮೇಲೆ ಉಪ್ಪನ್ನು ಹಾಕಿ ಈ ಥರ ಪೇಸ್ಟ್ ಮಾಡ್ತಾ ಇದ್ದೀನಿ ನೀವು ನೋಡ್ತಿರ್ಬೋದು ನೋಡಿ ಎಷ್ಟೊಂದು ಬ್ಲ್ಯಾಕ್ ಆಗಿದೆ ಇದರಲ್ಲಿರ್ತಕ್ಕಂತಹ ಚಿಕ್ಕ ಚಿಕ್ಕ ಕಲ್ಲುಗಳು ಆಮೇಲೆ ಡಸ್ಟ್ ಎಲ್ಲ ನೀಟಾಗಿ ಬಂದುಬಿಡ್ತಿದೆ ಈಗ ಇದನ್ನು ವಾಶ್ ಮಾಡ್ಕೊಂಬರೋಣ ನೋಡಿ ಫಸ್ಟ್ ಯಾವ ಥರ ಇತ್ತು ಇವಾಗ ಯಾವ ಥರ ಆಗಿದೆಯೋ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಈಗ ನಾವು ಫೈನಲ್ ಆಗಿ ಸಕ್ಕರೆಯನ್ನು ಹಾಕಿ ಪೌಡರ್ ಮಾಡ್ಕೋಬೇಕು ಈ ಎಲ್ಲ ಸ್ಟೆಪ್ಸನ್ನು ನಾವು ಫಾಲೋ ಮಾಡಲೇಬೇಕು ಇಲ್ಲ ಅಂತಂದರೆ ಇದು ಸರಿಯಾಗಿ ಸೀಸನಿಂಗ್ ಆಗಲ್ಲ ಆಮೇಲೆ ನಾವು ಮಸಾಲೆ ರುಬ್ಕೊಳ್ಳುವಾಗ ಇದರಲ್ಲಿರ್ತಕ್ಕಂತಹ ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಬಂದ್ಬಿಡುತ್ತೆ ಸೊ ಅವೆಲ್ಲ ನಮ್ಮ ಹೊಟ್ಟೆ ಕೂಡ ಸೇರುತ್ತೆ ಸೊ ಹಾಗಾಗಿ ಚೆನ್ನಾಗಿ ಸೀಸನಿಂಗ್ ಮಾಡಿ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು ಮತ್ತು ಈ ಕುಟ್ಟೋ ಕಲ್ಲು ಇದೆಯಲ್ಲ ಇದನ್ನು ಕೂಡ ನಾವು ಸೀಸನಿಂಗ್ ಮಾಡ್ಕೋಬೇಕಾಗುತ್ತೆ ಇದು ಕೂಡ ತುಂಬ ರಫ್ ಆಗಿರುತ್ತೆ ಇದನ್ನು ಕೂಡ ನಾವು ಸೀಸನಿಂಗ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಕೆಲವೊಂದು ಕುಟ್ಟೋ ಕಲ್ಲುಗಳು ಸಾಫ್ಟ್ ಆಗೇ ಇರುತ್ತೆ ಬಟ್ ಇದು ಮಾತ್ರ ಸ್ವಲ್ಪ ರಫ್ ಆಗೇ ಇದೆ ತುಂಬ ವೆಯ್ಟ್ ಕೂಡ ಇದೆ ಈ ಥರ ರಫ್ ಆಗಿರ್ತಕ್ಕಂತಹ ಕುಟ್ಟೋ ಕಲ್ಲನ್ನು ಸೀಸನಿಂಗ್ ಮಾಡಿಕೊಳ್ಳೇಬೇಕು ನೋಡಿ ಈಗ ಫೈನಲ್ ಆಗಿ ಇದನ್ನು ವಾಶ್ ಮಾಡ್ಕೊಂಬರೋಣ ನೋಡಿ ಈ ಕುಟ್ಟೋ ಕಲ್ಲನ್ನು ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು
ಫಸ್ಟ್ ಯಾವ ಥರ ಇತ್ತು ಇವಾಗ ಯಾವ ಥರ ಇದೆ ಅಂತ ನೀವು ಡಿಫ್ರೆನ್ಸ್ ನೋಡ್ಬೋದು. ಈಗ ಒಂದು ಕಾಟನ್ ಬಟ್ಟೆ ತಗೊಂಡು ಇದನ್ನು ನೀಟಾಗಿ ತೇವಾಂಶ ಇಲ್ದಿರ ಈ ಥರ ಒರೆಸ್ಬೇಕು. ಈ ಥರ ನಾವು ಎರಡು ಮೂರು ಸಲ ಚೆನ್ನಾಗಿ ಸೀಸನಿಂಗ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿ ಇದು ಕಂಪ್ಲೀಟಾಗಿ ಯಾವ ಥರ ಇದೆ ಅಂತ ನೋಡಿ. ಈ ಥರ ಕಲ್ಲಿದು ತುಂಬ ವೆಯ್ಟ್ ಇದೆ, ಸೊ ಗಟ್ಟಿ ಕಲ್ಲಿದು. ಈ ಥರ ಕಲ್ಲಿನಲ್ಲೇ ಇನ್ನೊಂದು ಟೈಪ್ ಬರುತ್ತೆ, ಸೊ ಅದು ತುಂಬ ವೆಯ್ಟ್ ಇರಲ್ಲ ಮತ್ತು ನಾವು ಮಸಾಲೆ ಅರಿಬೇಕಾದ್ರೆ ಕಲ್ಲುಗಳೆಲ್ಲ ಬಂದುಬಿಡುತ್ತೆ, ಸೊ ನೋಡಿ ನೀವು ತಗೋಬೇಕಾಗತ್ತೆ. ಅದು ಅಷ್ಟೊಂದು ಸ್ಟ್ರಾಂಗ್ ಕೂಡ ಇರಲ್ಲ, ಹಾಗಾಗಿ ಈ ಥರ ಚಟ್ನಿ ಕಲ್ಲನ್ನು ತಗೊಳ್ಳುವಾಗ ತುಂಬ ಗಟ್ಟಿಯಾಗಿದೆಯಾ ಇಲ್ವಾ ಅಂತ ನೋಡಿ ತಗೋಬೇಕಾಗತ್ತೆ. ಈ ಥರ ಹೊಸದಾಗಿ ಚಟ್ನಿ ಕಲ್ಲನ್ನು ತಗೊಂಡು ಸೀಸನಿಂಗ್ ಮಾಡ್ಕೊಳ್ಳೋರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ನಾವು ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ, ಅದುವರೆಗೂ ಧನ್ಯವಾದಗಳು.